ನಮಸ್ತೆ. ವಾಸವಿ ಸಾಹಿತ್ಯ ಕಲಾ ವೇದಿಕೆ ಅರ್ಪಿಸುವ ಕನ್ನಡ ಬಲ್ಲವರು ಓದಲೇಬೇಕಾದ ಪುಸ್ತಕಗಳ ಸರಣಿ ಕಾರ್ಯಕ್ರಮದಲ್ಲಿ 152ನೆಯ ಕಾರ್ಯಕ್ರಮ. ಓದುತ್ತಿರುವ ಪುಸ್ತಕ ಸಾಹಿತ್ಯ ಪ್ರೇರಣೆ, ಮಾಸ್ತಿಯವರದು, ಭಾಗ 4. ಎಳೆಯರಿಗೆ ಸೂಚನೆ. ನನ್ನ ಮುಪ್ಪಿನ ದಿನದ ಈ ಎಲ್ಲ ಮಾತಿನ ಪ್ರೇರಣೆ ಮುಖ್ಯವಾಗಿ ನಮ್ಮ ತರುಣ ಲೇಖಕರು ಶಕ್ತರಾಗಲಿ, ನಾಡು ನುಡಿಗಳಿಗೆ ಒಳ್ಳೆಯ ಸೇವೆ ಸಲ್ಲಿಸುವಂತಾಗಲಿ ಎಂಬ ಹಂಬಲ. ಇದಾಗಬೇಕಾದರೆ ನಮ್ಮ ಲೇಖಕರು ಎಲ್ಲ ಹೊತ್ತು ತಮ್ಮ ಭಾಷಾಜ್ಞಾನವನ್ನು ಬೆಳೆಸಿಕೊಳ್ಳುತ್ತಾ ಇರಬೇಕು. ಭಾಷಾಜ್ಞಾನ ಬೆಳೆಸಿಕೊಳ್ಳುವ ಈ ಕ್ರಮ ಎಂದಾದರೂ ಮುಗಿದೀತು ಎಂಬಂಥದ್ದು ಅಲ್ಲ. ಈ ಮುಪ್ಪಿನಲ್ಲಿ ನಾನು ಸದಾ ಈ ಯೋಚನೆ ಮಾಡುತ್ತಿದ್ದೇನೆ, ಅದರಲ್ಲಿ ಸುಖ ಕಾಣುತ್ತಿದ್ದೇನೆ, ಪ್ರಯೋಜನ ಕಾಣುತ್ತಿದ್ದೇನೆ. ಒಳ್ಳೆಯ ಕನ್ನಡವನ್ನು ನಮ್ಮ ಜನ ಸಿರಿ ಕನ್ನಡ ಎಂದಿದ್ದಾರೆ. ನಮ್ಮ ಎಲ್ಲ ಬರಹಗಾರರ ಭಾಷೆಯು ಸಿರಿಗನ್ನಡ ಆಗಬೇಕು. ಅದಾಗಬೇಕಾದರೆ ಅದು ಮೊದಲು ಸರಿಗನ್ನಡ ಆಗಬೇಕು. ನೃಪತುಂಗ ಮಹಾರಾಜನ ದಿನದಿಂದಲೂ ಕನ್ನಡ ಒಂದು ಚೆಲುವನ್ನು ಉಪಾಸನೆ ಮಾಡಿಕೊಂಡು ಬಂದಿದೆ. ಅದನ್ನು ನಾವು ಈಗ ಬಿಡಲಾಗದು. ಲೇಖನ ಒಂದೊಂದು ಮಾತಿನ ರೂಪನ್ನು ನಿಷ್ಕರ್ಷೆಯಿಂದ ತಿಳಿದುಕೊಳ್ಳಬೇಕು. ಅದರ ಅರ್ಥವನ್ನು ಅಷ್ಟೇ ನಿಷ್ಕರ್ಷೆಯಿಂದ ಮನಸ್ಸಿಗೆ ತಂದುಕೊಳ್ಳಬೇಕು. ಅದರ ಪ್ರಯೋಗದ ಕ್ರಮವನ್ನು ಅಷ್ಟೇ ನಿಷ್ಕರ್ಷೆಯಿಂದ ಸಾಧಿಸಬೇಕು. ಹೀಗೆ ಮಾಡಿದಾಗ ನಮ್ಮ ಬರಹಕ್ಕೆ ನಾವೇ ಎಣಿಸದ ಒಂದು ಸೊಗಸು ನೆನೆಯುತ್ತದೆ. ಒಂದು ಉದಾಹರಣೆ. ಈಗ ನಮ್ಮಲ್ಲಿ ಇದರ ಕುರಿತು ಎನ್ನುವುದು ಆಗಾಗ ಕಾಣುತ್ತದೆ. ಕುರಿತು, ಕುರಿ ಎಂಬ ಒಂದು ಕ್ರಿಯಾಪದದ ಒಂದು ಬೆಳೆದ ರೂಪ. ಕುರಿ ನಮ್ಮ ವಾಡಿಕೆಯಲ್ಲಿ ನಿಂತಿಲ್ಲ, ಆದ್ದರಿಂದ ಕುರಿತು ಇದರಿಂದ ಬಂದಿರುವ ಒಂದು ರೂಪ ಎನ್ನುವುದನ್ನು ನಾವು ಮರೆತಿದ್ದೇವೆ. ಇದನ್ನು ಕುರಿತು ಎನ್ನುವುದೇ ಸರಿಯಾದ ಪದಪುಂಜ. ನಮ್ಮ ನುಡಿ ಪುಸ್ತಕದಲ್ಲಿ ನಾನು ಈ ವಿಷಯದಲ್ಲಿ 4 ಮಾತನ್ನು ಹೇಳಿದ್ದೇನೆ. ಭಾಷಾ ಪ್ರೇಮಿಗಳು ಅವನ್ನು ಅವಲೋಕಿಸಿ ಎಂದು ನನ್ನ ಅಪೇಕ್ಷೆ. ಸಂಸ್ಕೃತವನ್ನು ಬಳಸುವಲ್ಲಿ ಆದಷ್ಟು ಅದರ ಮರ್ಯಾದೆಯನ್ನ ಉಳಿಸಬೇಕು. ನೈಪುಣ್ಯ, ವೈವಿಧ್ಯ ಎಂದರೆ ನಿಪುಣ, ವಿವಿಧ, ಇವುಗಳ ಭಾವ. ಇದನ್ನು ನಿಪುಣತೆ, ವೈವಿಧ್ಯತೆ ಎಂದು ಬರೆಯುತ್ತಾರೆ. ಇಲ್ಲಿ ತೇ ಅವಶ್ಯಕವಲ್ಲ. ಸಿಕ್ಕು ಎನ್ನುವುದಕ್ಕೆ ಸಿಗು ಎನ್ನುವುದು, ಗೆಲ್ಲು ಎನ್ನುವುದಕ್ಕೆ ಗೆದೆ ಎನ್ನುವುದು, ಕೀಳಬೇಡ ಎನ್ನುವುದಕ್ಕೆ ಕಿತ್ತಬೇಡ ಎನ್ನುವುದು ಪದದ ರೂಪವನ್ನು ಮರೆತಿರುವುದರ ಫಲ. ಇಂಥ ರೂಪಗಳು ಈಚೆಗೆ ಬಹಳ ಸಿಗು ಕಾಣುತ್ತವೆ. ಪದಗಳ ರೂಪಗಳನ್ನು ಅರಿತುಕೊಂಡು ಸರಿಯಾಗಿ ಬಳಸುವುದು ಬಹು ಚೆನ್ನ. ಆಕಾಶವಾಣಿಯ ಮಿತ್ರರು ಆಗಾಗ ಮರುಪ್ರಸಾರ ಎನ್ನುತ್ತಾರೆ. ಇದು ಕನ್ನಡ ಅರಿಸಮಾಸ ಎಂದು ಕರೆದಿರುವ ಒಂದು ಪ್ರಯೋಗ. ಕನ್ನಡಕ್ಕೆ ಇದು ಒಲ್ಲದು. ಪುನಃ ಪ್ರಸಾರ ಅಷ್ಟೇ ಸುಲಭ, ಅದೇ ಸರಿಯಾದ ರೂಪ. ಇದನ್ನು ಬಳಸಿದರೆ ಒಳಿತಾದೀತು. ಪದಗಳಷ್ಟೇ ದಿಟವಾಗಿ ಲೇಖಕರು ವ್ಯಾಕರಣದ ಕೆಲವು ಮೂಲ ಸೂತ್ರಗಳನ್ನು ತಪ್ಪದೆ ಪಾಲಿಸುವುದು ಒಳ್ಳೆಯದು. ಉದಾಹರಣೆಗೆ ಒಂದು ಸೂತ್ರವನ್ನು ಹೇಳಬಹುದು. ಎಲ್ಲಿ ಒಂದು ಕ್ರಿಯೆ ಬಂದರೂ ಅದಕ್ಕೆ ನೆರೆಯಲ್ಲಿ ಒಂದು ಕರ್ತೃ ಇರಬೇಕು. ಈ ಕರ್ತೃಪದ ಹಿಂದಿನ ವಾಕ್ಯದಲ್ಲಿ ಬಂದು ಮುಂದಿನ ವಾಕ್ಯದಲ್ಲಿ ಅಧ್ಯಾಹಾರ ಆಗಿದ್ದರೆ ತಪ್ಪಿಲ್ಲ. ಹಿಂದೆ ಒಂದು ವಾಕ್ಯದಲ್ಲಿ ಬಂದದ್ದು ಮಧ್ಯೆ ಬೇರೆ ವಾಕ್ಯಗಳು ಅವುಗಳ ಕರ್ತೃ ಕ್ರಿಯೆಗಳೊಂದಿಗೆ ಬಂದು ಆಗಿ ಆಮೇಲೆ ಈ ಕ್ರಿಯೆ ಬಂದು ಇದರ ಕರ್ತೃ ಬರದೇ ಇದ್ದರೆ ವಾಕ್ಯ ತಪ್ಪುತ್ತದೆ. ಕರ್ತೃಪದ ಯಾವುದು ಎಂದು ಊಹಿಸಲಾಗಬಹುದು, ಆದರೆ ಅದನ್ನು ಊಹೆಗೆ ಬಿಡುವುದು ಸರಿಯಲ್ಲ. ಇಂತಹ 10 ಮಾತು ಉಂಟು. ಇಲ್ಲಿ ಈ ವಿಷಯದಲ್ಲಿ ಒಂದು ಉಪನ್ಯಾಸ ಬರೆಯುವುದು ಅನವಶ್ಯಕ. ನಾನು ಸದಾ ಗಮನದಲ್ಲಿ ಇಟ್ಟುಕೊಂಡಿರುವ ಸಂಗತಿಗಳಲ್ಲಿ ಎರಡನ್ನು ಉದಾಹರಣೆಯ ರೂಪದಲ್ಲಿ ಇಲ್ಲಿ ವಿಜ್ಞಾಪಿಸಿದ್ದೇನೆ. ಈ ವಿವರಗಳಿಗೆ ಮನಸ್ಸು ಕೊಟ್ಟ ಲೇಖಕರಿಗೆ ಇಂಥ ವಿಳಿದ ವಿಷಯಗಳು ತಾವಾಗಿಯೇ ಬರುತ್ತವೆ. ಇಂಥ ವಿಷಯಕ್ಕೆ ಗಮನ ಕೊಡದಿದ್ದರೆ ಏನು ತಪ್ಪು ಎನ್ನುವುದು ಬೇಡ. ನಮ್ಮ ಸ್ನೇಹಿತರೊಬ್ಬರು ಕೆಲವು ವರ್ಷ ಹಿಂದೆ ತಾವು ಬರೆದ ಪದ್ಯಗಳು ಎಂದು ಒಂದಿಷ್ಟು ಬರಹಗಳನ್ನು ನನ್ನ ಬಳಿ ತಂದರು. ಅವರು ಭೌತಶಾಸ್ತ್ರವೊಂದರಲ್ಲಿ ಪ್ರವೀಣರು, ಉನ್ನತ ಅಧಿಕಾರದಲ್ಲಿದ್ದು ನಿವೃತ್ತರಾದವರು. ಬಿಡುವಿನಲ್ಲಿ ಒಂದಿಷ್ಟು ಬರೆಯೋಣವೆನಿಸಿ ಈ ಬರಹಗಳನ್ನು ಬರೆದಿದ್ದರು. ಅವು ಹೇಳಿದ ವಿಷಯ ಆಗಿರಲಿ, ಅವು ಬಳಸಿದ್ದ ಭಾಷೆ ಯಾವ ನಿಯಮವನ್ನು ಕಾಣದ ಭಾಷೆಯಾಗಿದ್ದಿತು. ಉದಾಹರಣೆಗೆ, ಮನೆ ಇಲ್ಲ, ಮಠ ಇಲ್ಲ ಎನ್ನುವುದಕ್ಕೆ ಇವರು ಮನಿಲ್ಲ ಮಠಿಲ್ಲ ಎಂದು ಬರೆದಿದ್ದರು. ಏಕೆ ಹೀಗೆ ಎಂದರೆ, ವ್ಯಾಕರಣ ಸಂಧಿ ನಿಯಮಗಳು ಅನವಶ್ಯಕವಾದ ಕಟ್ಟುಗಳನ್ನು ನಿರ್ಮಿಸಿ ಬರಹವನ್ನು ಕಷ್ಟ ಮಾಡುತ್ತವೆ. ಭಾಷೆಯನ್ನು ಈ ಕಟ್ಟುಗಳಿಂದ ಬಿಡಿಸಬೇಕು ಎಂದು ಹೀಗೆ ಬರೆದಿದ್ದೇನೆ ಎಂದರು. ನಾನು, ನೀವು ಪಂಡಿತರಾಗಿರುವ ಶಾಸ್ತ್ರದಲ್ಲಿ ಕೆಲಸ ಮಾಡುವವನು, ನೀವು ಪಂಡಿತರಾಗುವ ಶಾಸ್ತ್ರದಲ್ಲಿ ಕೆಲಸ ಮಾಡುವವನು ಕೆಲವು ನಿಯಮಗಳನ್ನು ಪಾಲಿಸಿಯೇ ಕೆಲಸ ಮಾಡಬೇಕು. ಅವನ್ನು ಬಿಟ್ಟು ಕೆಲಸ ಮಾಡುತ್ತೇನೆ ಎಂದರೆ ನೀವು ಅವನಿಗೆ ಅದು ಆಗುವುದಿಲ್ಲ ಎನ್ನುತ್ತೀರಿ. ಹಾಗೆಯೇ ಇಲ್ಲಿಯೂ ಬರೆದ ಬರಹಕ್ಕೆ ಸ್ಪಷ್ಟವಾದ ಅರ್ಥ ಕೊಡಬೇಕಾದರೆ ವ್ಯಾಕರಣದ ಮೂಲ ನಿಯಮಗಳು ಅವಶ್ಯಕ. ಈ ಕಾರಣ ಸಂಧಿ ನಿಯಮಗಳನ್ನು ಪಾಲಿಸಬೇಕು, ಇಲ್ಲದಿದ್ದರೆ ಅರ್ಥ ತಿಳಿಯುವುದಿಲ್ಲ. ಮನಿಲ್ಲ ಎಂದರೆ ಮನ ಇಲ್ಲ, ಮನಿ ಇಲ್ಲ, ಮನು ಇಲ್ಲ, ಮನೆ ಇಲ್ಲ ಎಂದು ಹೇಗೆ ಬೇಕಾದರೂ ಪದವನ್ನು ಬಿಡಿಸಬಹುದು. ಇದರಲ್ಲಿ ಯಾವುದು ಸರಿ? ಕನ್ನಡ ವ್ಯಾಕರಣ ಇವನ್ನು ಮನವಿಲ್ಲ,
ಮನಿ ಇಲ್ಲ, ಮನುವಿಲ್ಲ, ಮನೆ ಇಲ್ಲ ಎಂದು ಬರೇ ಎನ್ನುತ್ತದೆ. ಬರೆಯುವವನನ್ನು ಕಟ್ಟಿ ಹಾಕುವುದಕ್ಕಲ್ಲ ಈ ನಿಯಮ ಬರೆದಿರುವುದು ಬಂದಿರುವುದು. ನಿಯಮವನ್ನು ಪಾಲಿಸುವುದು ಬಹಳ ಕಷ್ಟವೂ ಅಲ್ಲ, ಅದರಿಂದ ಬಿಡಿಸಿಕೊಳ್ಳುವುದು ಅಷ್ಟೇನು ಅವಶ್ಯಕವಲ್ಲ. ಹೀಗೆ ಬರೆದು ಭಾಷೆಯನ್ನು ಕಟ್ಟುಗಳಿಂದ ಬಿಡಿಸಿ ಕಾಪಾಡುತ್ತೀರಿ ಎಂದು ನೀವು ತಿಳಿಯುವುದು ಬೇಡ ಎಂದೆ. ಅವರು ಒಪ್ಪಿದಂತೆ ಕಾಣಲಿಲ್ಲ. ಅದೇ ಬರಹವನ್ನು ಅದಕ್ಕೆ ನಮ್ಮ ಹಿರಿಯರ ಲೇಖಕರೊಬ್ಬರಿಂದ ಮುನ್ನುಡಿ ಬರೆಸಿ ಪ್ರಕಟಿಸಿದರು. ಅವರ ಸಾಹಸವನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಅದಕ್ಕೆ ನಮ್ಮ ಗೆಳೆಯರು ಮುನ್ನುಡಿ ಬರೆದುಕೊಟ್ಟದ್ದನ್ನು ನೋಡಿ ಮತ್ತಷ್ಟು ಆಶ್ಚರ್ಯವಾಯಿತು. ನವ್ಯ, ಈಚೆಗೆ ನಮ್ಮ ಗೆಳೆಯರು ನವ್ಯ ಎಂದು ಕರೆಯುತ್ತಿರುವ ಕವಿತೆಯಲ್ಲಿ ಇನ್ನೊಂದು ರೀತಿಯ ತೊಡಗು ಕಾಣುತ್ತಿದೆ. ಪದ್ಯವೆಂದ ಮೇಲೆ ಅದರಲ್ಲಿ ಛಂದಸ್ಸು ಒಂದು ಇರಬೇಕು. ಗದ್ಯ ಪದ್ಯಗಳ ವ್ಯತ್ಯಾಸವೇ ಅದು. ಛಂದಸ್ಸು ಮೂಲತಃ ಶಬ್ದದಲ್ಲಿ ವ್ಯೂಹ ರಚನೆ, ಚೆನ್ನಾದ ಗದ್ಯದಲ್ಲಿಯೂ ವ್ಯೂಹ ರಚನೆ ಇರುತ್ತದೆ. ಆದರೆ ಅಳತೆಯನ್ನು ಅನುಸರಿಸಿ ಬರುವುದಿಲ್ಲ, ಲಯ ಮಾತ್ರ ಆಗುತ್ತದೆ. ಪದ್ಯದಲ್ಲಿ ಒಂದು ಅಳತೆಯಂತೆ ಬರುತ್ತದೆ, ಲಯ ಅಷ್ಟೇ ಅಲ್ಲ ಛಂದಸ್ಸು ಆಗುತ್ತದೆ. ಕೆಲವು ವರ್ಷಗಳ ಹಿಂದೆ ಆಂಗ್ಲ ಸಾಹಿತ್ಯದಲ್ಲಿ ಪ್ರಾಸ ಬಿಟ್ಟು ಬ್ಲಾಂಕ್ಸ್ ವರ್ಸ್ ಸಹ ಅಲ್ಲ ಹೊಸ ತರನ ಒಂದು ಮುಕ್ತ ಛಂದದ ಲೇಖನ ಬಳಕೆಗೆ ಬಂದಿತು. ಕ್ರೈಸ್ತ ಬೈಬಲ್ನ ಆಂಗ್ಲ ಭಾಷಾಂತರದಲ್ಲಿ ಇಂಥ ರಚನೆ ಬಹಳ ಕಾಣುತ್ತದೆ. ಅಮೆರಿಕದ ವಾಲ್ಟ್ ವಿಟ್ಮನ್ ಕವಿ ತನ್ನ ಲೀವ್ಸ್ ಆಫ್ ಗ್ರಾಸ್ ಎಂಬ ಕವನ ಸಂಕಲನದಲ್ಲಿ ಇದನ್ನು ಯಶಸ್ವಿಯಾಗಿ ಬಳಸಿದನು. ಠಾಕೂರರ ಆಂಗ್ಲ ಗೀತಾಂಜಲಿಯ ರಚನೆ ಇದೇ ಛಂದದಲ್ಲಿದೆ. ಇದನ್ನು ನೋಡಿ ನಮ್ಮ ಲೇಖಕರು ಕೆಲವರು ನಮ್ಮಲ್ಲಿ ಮುಕ್ತ ಛಂದವನ್ನು ರೂಢಿಗೆ ತರಲು ಯತ್ನಿಸಿದ್ದಾರೆ. ಇದು ಒಳ್ಳೆಯದೇ, ಆದರೆ ಈ ಯತ್ನ ಕೆಲವು ವೇಳೆ ಅತಿರೇಕಕ್ಕೆ ಹೋಗುತ್ತದೆ. ಓದುವಲ್ಲಿ ಯಾವ ಒಂದು ವ್ಯೂಹವಾಗಿಯಾಗಲಿ ವಿಭಾಗವಾಗುವುದಿಲ್ಲ. ಇದರ ಮೇಲೆ ನಮ್ಮ ಮಿತ್ರರು ಇದನ್ನು ವಿಚಿತ್ರ ರೀತಿಯ ಪ್ರಯೋಗಗಳಿಂದ ವಿಲಕ್ಷಣ ಮಾಡಿದ್ದಾರೆ. ಇಳಿದು ಎನ್ನುವ ಪದವನ್ನು ಒಂದು ಅಕ್ಷರವಾಗಿ ಬರೆಯುತ್ತಾರೆ. ಇಳಿದು ಎನ್ನುವ ಕ್ರಿಯೆಯನ್ನು ಈ ರೀತಿ ರೂಪಿಸುವ ಯತ್ನವಿರಬಹುದು, ಇದು ಸರಿ. ಆದರೆ ಇದು ಏಕೆ ಬೇಕಾಯಿತು? ಹೀಗೆ ಬರೆಯದೇ ಇಳಿದು ಬಂದ ಇಳಿದು ಪದ ಈ ಅರ್ಥವನ್ನು ಕೊಡುತ್ತದೆ. ಇಂಥ ಒಂದು ಕವಿತೆಯಲ್ಲಿ ಕಿರೀಟದ ಪಚ್ಚೆ ಮುದಿಗೂಬೆ ಯ ನರಿಯದುರಿದ ಹೊಟ್ಟೆ ಎಷ್ಟೋ ಹೆಸರಿ ಲದ ಪುಕ್ಕ ಪುಸ್ತಕ ಹೆಸರಿನ ವಿಜಾತಿ ಶುಕಪಿಕ ಗಳ ನಗೆಮುಖ. ಈ ಸಾಲುಗಳು ಕಾಣುತ್ತವೆ. ಇಲ್ಲಿಯ ಗಳ ಲದ ಹಿಂದಿನ ಪಂಕ್ತಿಯಲ್ಲಿ ಕೊನೆಯಲ್ಲಿ ನಿಲ್ಲದೆ ಹೊಸ ಪಂಕ್ತಿಗಳ ಮೊದಲಿಗೆ ಏಕೆ ಬಂದಿವೆ ಎನ್ನುವುದು ಕಾಣುವುದಿಲ್ಲ. ನಮ್ಮ ಹೊಸ ಲೇಖನ ಬಹುಪಾಲು ಜೀವನದ ನಷ್ಟ ಕೆಡುಕು ಅನ್ಯಾಯ ಹೊಲಸನ್ನು ಹೇಳುವುದರಲ್ಲೇ ತೊಡಗಿದೆ. ಜೀವನದಲ್ಲಿ ಇವೆಲ್ಲ ಇವೆ, ಆದರೂ ಇವನ್ನೆಲ್ಲ ತಹಿಸಿಕೊಂಡು ಜೀವನ ನಡೆಯುತ್ತಲೇ ಇದೆ. ಕೆಡುಕನ್ನು ತೋರಿಸುವಂತೆ ಒಳಿತನ್ನು ತೋರಿಸಿ ಬಾಳು ಹಸನಾಗಿಸುವ ದಾರಿಯನ್ನು ತೆರೆಯುವುದು ಜನಕ್ಕೆ ಹೆಚ್ಚು ಸಹಾಯವಾಗುತ್ತದೆ. ಸುತ್ತಣ ನೋಟದಲ್ಲಿ ಕಳ್ಳಿ ಕತ್ತಾಳೆ ಲಂಟಾನ ಇವೆ ಎಂದು ಅವನು ದೂರುತ್ತಿರುವುದು ಸಾಲದು. ಅವನು ಕೀಳಬೇಕು, ಕಿತ್ತು ಮಲ್ಲಿಗೆ ಗುಲಾಬಿ ಜಾಜಿ ಬಳ್ಳಿಗಳನ್ನು ಹಚ್ಚಬೇಕು. ನೇದೆ ಯಂದಿದಿ ಮುಪಾಸತೆ ಎನ್ನುವುದು ಸಾಲದು. ತದೇವ ಬ್ರಹ್ಮ ತದ್ವಿದ್ದಿ ಎಂದು ಹೇಳಬೇಕು. ಕೃತಿ ಆದಷ್ಟು ಸುಲಭವಾಗಿರಬೇಕು. ಹೊಸ ಕವಿತೆಯಲ್ಲಿ ನನಗೆ ಕಂಡಿರುವ ಇನ್ನೊಂದು ತೊಡಕು ಅದರ ಅರ್ಥ ಏನು ಎಂದು ನನ್ನಂತವನು ಹುಡುಕಬೇಕಾಗುವುದು. ಕಾವ್ಯವೆಲ್ಲ ಓದಿದೊಡನೆ ಅರ್ಥವಾಗುವಂತಿರಬೇಕು ಎನ್ನುವುದು ಸರಿಯಲ್ಲ. ಅಸಾಧಾರಣವಾದ ಅನುಭವ, ಅದನ್ನು ತಿಳಿಸಲು ಬಳಸುವ ಹೊಸ ಭಾಷೆ, ಭಂಗಿಯ ಭಾಷೆ, ಭಾವದ ಗತಿ ವಿಚಿತ್ರವಾದದ್ದರಿಂದ ಉಕ್ತಿಯಲ್ಲಿ ಉದಿಸುವ ಕ್ರಮಭೇದ, ಇವುಗಳ ಕಾರಣದಿಂದ ಕವಿತೆಯ ಮಾತು ತಿಳಿಯಲು ಕಷ್ಟವಾಗಬಹುದು. ಆದರೆ ಸಾಹಿತ್ಯವನ್ನು ಬಲ್ಲ ಸಹೃದಯರು ಓದಿ ಸ್ವಲ್ಪ ಪ್ರಯತ್ನ ಪಟ್ಟರೆ ಕವಿಯ ಅರ್ಥ ಆಶಯ ಮನಸ್ಸಿಗೆ ಬರುತ್ತದೆ. ಅವನ ಅನುಭವ ತಕ್ಕಷ್ಟು ಮಟ್ಟಿಗೆ ನಮ್ಮಲ್ಲಿ ಪ್ರತಿಬಿಂಬಿಸುತ್ತದೆ, ನಮ್ಮಲ್ಲಿ ರಸಾನುಭವ ಆಗುತ್ತದೆ. ಇದರ ಕಾರಣವೇ ನಮ್ಮ ಪೂರ್ವಿಕರು ಸಹ ಕಾವ್ಯದಲ್ಲಿ ನಾರಿ ಕೇಳ ಕದಳಿ ದ್ರಾಕ್ಷ ಎಂದು ಮೂರು ತೆರೆದ ಪಾಕ ಇರುತ್ತದೆ ಎಂದದ್ದು. ಆದರೆ ನಮ್ಮ ಕವಿಗಳು ಈಗ ಮಾಡುತ್ತಿರುವ ಪಾಕ ನಾರಿ ಕೇಳದ ಗಡಸಿನಲ್ಲಿ ನಿಲ್ಲುವುದಿಲ್ಲ, ಮುಂದಕ್ಕೆ ಹೋಗುತ್ತದೆ, ಕಲ್ಲಿನ ಗುಂಡಿನಂತೆ ಇರುತ್ತದೆ. ಕಷ್ಟಪಟ್ಟು ಒಡೆದರೆ ಒಳಗೆ ತಿರುಳಿದೆಯೋ ಇಲ್ಲ, ಅಲ್ಲಿಯೂ ಬರಿಯ ಕಲ್ಲೇ ಇರುತ್ತದೆಯೋ ಹೇಳುವಂತಿಲ್ಲ. ಈ ತೆರನ ಬರಹ ನಮ್ಮ ಆಂಗ್ಲ ಸಾಹಿತ್ಯದಿಂದ ಬಂದದ್ದು ಎಂದು ಕಾಣುತ್ತದೆ. ಆ ಸಾಹಿತ್ಯದಲ್ಲಿ ಹಾಪ್ಕಿನ್ಸ್ ಎಂಬ ಕವಿ, ಎಲಿಯಟ್ ಎಂಬ ಕವಿ ಈ ರೀತಿಯ ಬರಹವನ್ನು ಬಹಳ ಬರೆದರು. ನಾನು ಈ ಕವಿಗಳ ಪದ್ಯದ ಕೆಲವನ್ನು ಓದಿದ್ದೇನೆ. ಅವು ಕೆಲವು ತಕ್ಕ ಮಟ್ಟಿಗೆ ಅರ್ಥವಾಗುತ್ತದೆ, ಕೆಲವು ಮಸುಕು ಮಸುಕಾಗಿ ಅಲ್ಲಿ ಇಲ್ಲಿ ಅಷ್ಟು ಇಷ್ಟು ಅರ್ಥವಾಗುತ್ತದೆ. ಒಟ್ಟಿನ ಭಾವ ಮನಸ್ಸಿಗೆ ಬರುವುದಿಲ್ಲ, ಕವಿಯ ಅನುಭವ ಸ್ವರೂಪ ಸ್ಪಷ್ಟವಾಗುವುದಿಲ್ಲ. ಇದರ ಕಾರಣ ಈ ಕವಿಗಳು ಕಾವ್ಯದ ಭಾಷೆ ಹೇಗಿರಬೇಕು ಎಂಬ ವಿಷಯದಲ್ಲಿ ಬೆಳೆಸಿಕೊಂಡ ಅಭಿಪ್ರಾಯ. ಇವರ ಕೆಲಸ ಇವರ ದೇಶದಲ್ಲಿ ಇವರ ಕಾಲದಲ್ಲಿ ಆಕಾರ ತಳೆಯಬೇಕಾಯಿತೇನು? ಇದು ನನಗೆ ತಿಳಿಯದ ವಿಷಯ. ನನ್ನಷ್ಟಕ್ಕೆ ಹೇಳುವುದಾದರೆ ಈ ಕವಿತೆಯನ್ನು ಬಹು ತೊಳಲಿ ಇಷ್ಟೋ ಅಷ್ಟೋ ಅರ್ಥ ಮಾಡಿಕೊಂಡು ನನಗೆ ಆಗಬೇಕಾದ ಪ್ರಯೋಜನ ಏನೂ ಇಲ್ಲ. ಇವರ ಗಮನದಲ್ಲಿರುವ ಸಮಾಜ ಬೇರೆ, ಅದರ ವ್ಯವಸ್ಥೆ ಬೇರೆ.
ನಾವು ನಮ್ಮ ಸಮಾಜವನ್ನು ಅದರ ವ್ಯವಸ್ಥೆಯನ್ನು ಕುರಿತು ಯೋಚಿಸಬೇಕು, ಬರೆಯಬೇಕು. ನಮ್ಮ ತರುಣ ಮಿತ್ರರು ಆಂಗ್ಲರಲ್ಲಿ ಇಂತಹ ಬರಹ ಬಂದಿರುವುದರಿಂದ ಇಲ್ಲಿಯೂ ಅಂಥದ್ದನ್ನು ತರೋಣ ಎಂದು ಯೋಚಿಸಿದಂತೆ ಕಾಣುತ್ತದೆ. ಅಲ್ಲಿಯ ಈ ಪ್ರಮುಖ ಕವಿಗಳು ಹೇಳಿದಂತೆ ಸಂಗತಿಗಳನ್ನು ಅವರು ಹೇಳಿದ ರೀತಿಯಲ್ಲಿ ಹೇಳುವುದೇ ನವ್ಯಕಾವ್ಯದ ಕರ್ತವ್ಯ ಎಂದು ಇವರ ಭಾವನೆ ಇರಬೇಕು. ಇದರಿಂದ ಇವರು ಹೇಳುವ ವಿಷಯ ಬೇರೆಯಾಗಿದೆ ಎಂದು ಬೇರೆಯಾಗಿದೆ, ಹೇಳುವ ರೀತಿ ಬೇರೆಯಾಗಿದೆ, ಭಾಷೆಯ ಬಳಕೆ ಬೇರೆಯಾಗಿದೆ. ಹೀಗಾಗಿ ಹಾಪ್ಕಿನ್ಸ್ ಎಲಿಯಟ್ರ ಕಾವ್ಯವನ್ನು ತಿಳಿದುಕೊಳ್ಳುವುದು ಎಷ್ಟು ಕಷ್ಟ, ಇವರ ಕಾವ್ಯವನ್ನು ತಿಳಿದುಕೊಳ್ಳುವುದು ಅಷ್ಟೇ ಕಷ್ಟವಾಗಿದೆ. ಕೆಲವು ತಿಂಗಳ ಹಿಂದೆ ನಮ್ಮ ತರುಣ ಕವಿ ಒಬ್ಬರು ದೆಹಲಿಯ ಆಕಾಶವಾಣಿ ಕಾವ್ಯ ಸಮಾರೋಹದಲ್ಲಿ ಕನ್ನಡದ ಪ್ರತಿನಿಧಿ ಕವಿಯಾಗಿ ಹೋಗಿದ್ದು ಒಂದು ಪದ್ಯವನ್ನು ಹೇಳಿದರು. ರೇಡಿಯೋ ಎದುರಿನಲ್ಲಿ ಬೆಂಗಳೂರಿನಲ್ಲಿ ಕುಳಿತು ಇದನ್ನು ಕೇಳಿದ ನನಗೆ ಇವರು ಏನು ಹೇಳುತ್ತಿದ್ದಾರೆ ಎನ್ನುವುದೇ ತಿಳಿಯಲಿಲ್ಲ. ಆಮೇಲೆ ಒಂದು ಕಡೆ ಇವರನ್ನು ಕಂಡಾಗ ನಾನು ಇವರಿಗೆ ಈ ಮಾತನ್ನು ತಿಳಿಸಿದೆ. ಅವರು ದಯವಿಟ್ಟು ಒಮ್ಮೆ ಬಂದು ನನ್ನೊಡನೆ ಈ ವಿಷಯ ಮಾತನಾಡಿದರೆ ಸಂತೋಷ ಎಂದೆನು. ಮಿತ್ರರು ಬರುತ್ತೇನೆ ಎಂದರು, ಇದುವರೆಗೆ ಬಂದಿಲ್ಲ. ನವ್ಯ ಎಂದು ಕರೆಯುತ್ತಿರುವ ಕವಿಗಳಲ್ಲಿ ಮಾತ್ರ ಅಲ್ಲ, ಹಿಂದಿನ ತಲೆಮಾರಿನ ಕೆಲವು ಕವಿಗಳಲ್ಲಿ ನನಗೆ ಇದೇ ಕಷ್ಟ ಕಂಡಿದೆ. ಈ ವರ್ಷ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಪಡೆದ ಶ್ರೀ ಬೇಂದ್ರೆಯವರ ನಾಲ್ಕು ತಂತಿ ಕಾವ್ಯದ ಸಂಕಲನದ ಹಲವು ಪದ್ಯ ನನ್ನ ಪಾಲಿಗೆ ಇದೇ ತೆರನಾಗಿವೆ. ಶ್ರೀ ಕೆ ಎಸ್ ನರಸಿಂಹಸ್ವಾಮಿಯವರ ಇತ್ತೀಚಿನ ಕೆಲವು ಪದ್ಯಗಳು ಈ ತೆರನ ಉಕ್ತಿಯನ್ನೇ ಬಳಸುತ್ತವೆ. ಈ ಕಾರಣದಿಂದ ನನ್ನಂಥವರಿಗೆ ಇವುಗಳ ಅರ್ಥ ಸ್ಫುರಿಸುವುದಿಲ್ಲ. ಬೇಂದ್ರೆಯವರ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಮುಂತಾದ ಹತ್ತಾರು ಕೃತಿಗಳು ಶ್ರೀ ನರಸಿಂಹಸ್ವಾಮಿಯವರ ಮೈಸೂರು ಮಲ್ಲಿಗೆಯ ಗೀತೆಗಳ ರಸವನ್ನು ಅಷ್ಟು ಸುಲಭವಾಗಿ ಗ್ರಹಿಸಿದ ನನಗೆ ಇದೇ ಮಿತ್ರರ ಈಚಿನ ಈ ಕೃತಿಗಳ ರಸ ದುರ್ವೇದ್ಯವಾಗಿರುವುದು ಅಹಿತವೆನಿಸಿದೆ. ಕವಿತೆಯ ಅರ್ಥ ತಿಳಿದುಕೊಳ್ಳುವುದು ಕಷ್ಟವಾಗಿದೆ ಎಂದು ಕವಿಗಳಿಗೆ ಹೇಳುವುದು ಅರುಚಿಯ ವ್ಯಾಪಾರ. ಒಬ್ಬ ಕವಿ ಈ ಮಾತನ್ನು ಸಮಾಧಾನವಾಗಿ ಕೇಳಬಹುದು, 10 ಜನ ಕೋಪಿಸಿಕೊಳ್ಳಬಹುದು. ಓದುವವರಿಗೆ ಯೋಗ್ಯತೆ ಬೇಕು ಎಂದು, ಓದುವವರು ಸ್ವಲ್ಪ ಶ್ರಮ ತೆಗೆದುಕೊಳ್ಳಬೇಕು ಎಂದು. ಇವರ ಯೋಚನೆಯನ್ನೇ ತಲೆಯಲ್ಲಿ ತುಂಬಿಕೊಂಡು ಓದಿದರೆ ಕವಿತೆಯ ಭಾವ ಹೋಗುವುದಕ್ಕೆ ತಲೆಯಲ್ಲಿ ಎಡೆ ಇರುವುದಿಲ್ಲ ಎಂದು ಮುಂತಾಗಿ ಉತ್ತರ ಹೇಳುತ್ತಾರೆ. ಇನ್ನು ಕೆಲವರು ಅವರ ಅನುಯಾಯಿ ಮಿತ್ರರ ವಿಷಯ ಗಹನವಾದದ್ದು, ಸುಲಭವಾಗಿ ಹೇಳುವುದಕ್ಕಾಗುವುದಿಲ್ಲ, ಕವಿತೆಯಲ್ಲಿ ಅರ್ಥ ಅಷ್ಟನ್ನೇ ಹುಡುಕಬಾರದು, ಅರ್ಥವಾಗದಿದ್ದರೂ ಮನಗೊಟ್ಟು ಓದಬೇಕು, ಹೀಗೆ ಹಲವು ಬಾರಿ ಓದಿದರೆ ಕವಿತೆಯ ಭಾವ ಮನಸ್ಸಿಗೆ ಬರುತ್ತದೆ. ಈ ಕವಿತೆ ಒಂದು ರೀತಿಯ ಮಂತ್ರ, ಮನನದಿಂದ ಅದರ ಪ್ರಯೋಜನ ಪಡೆಯಬೇಕು ಎನ್ನುತ್ತಾರೆ. ಇದಿಷ್ಟು ಕಾವ್ಯವನ್ನು ಒಂದು ವಿಶಿಷ್ಟ ಸೃಷ್ಟಿಯಾಗಿ ಮಾಡಿ ಕೆಲವರ ಸ್ವತ್ತಾಗಿ ಮಾರ್ಪಡಿಸುತ್ತದೆ. ಕವಿಗಳು ಹೀಗೆ ಮಾಡಬಾರದು. ಎಲಿಯಟ್ ಅವರ ಕಾವ್ಯ ಒಂದನ್ನು ಕುರಿತು ವಿಮರ್ಶಕರು ಹೀಗೆಂದಿದ್ದಾರೆ, ಮಚ್ ಆಫ್ ದ ಇಮೇಜರಿ ಆ್ಯಂಡ್ ದ ಕಾನ್ಸಂಟ್ರೇಟೆಡ್ ಎಕ್ಸ್ಪ್ರೆಷನ್ ಮೇಕ್ಸ್ ದ ಇಂಟೆಲೆಕ್ಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಆಫ್ ದ ಪೋಯಮ್ಸ್ ವೆರಿ ಡಿಫಿಕಲ್ಟ್, ಬಟ್ ದ ಕಲರ್ ಆ್ಯಂಡ್ ದ ಲೈಫ್ ಇನ್ ದ ಇಮೇಜರಿ ಆ್ಯಂಡ್ ದ ವೆರಿ ಸೌಂಡ್ ಆ್ಯಂಡ್ ರಿದಮ್ ಆಫ್ ದ ಲೈನ್ಸ್ ಕನ್ವೇ ದ ಸ್ಪಿರಿಚುವಲ್ ಮೂಮೆಂಟ್ ಟು ದ ರೀಡರ್. ನಮ್ಮ ಮಿತ್ರರ ಮಾತು ಇದರ ಪ್ರತಿನಿಧಿಯಂತೆ ಕಾಣುತ್ತದೆ. ಕಾವ್ಯ ವಿಮರ್ಶೆ ಎರಡಕ್ಕೂ ಆಂಗ್ಲ ಮೇಲ್ಪಂಕ್ತಿ. ಉತ್ತಮವಾದ ಕವಿತೆಯ ಎಲ್ಲ ಭಾವವು ಎಲ್ಲರಿಗೂ ಒಡನೆಯೇ ತಿಳಿಯಬೇಕೆಂದೇನು ಅಲ್ಲ, ತಿಳಿದೀತು ಎಂದು ಅಲ್ಲ. ಕವಿ ತನ್ನ ಭಾವವನ್ನು ತನ್ನಿಂದಾದಷ್ಟು ಸುಲಭವಾಗಿ ಬರೆಯಬೇಕು. ಕವಿ ವೇದಾಂತವನ್ನೇ ಹೇಳುತ್ತಿರಬಹುದು, ಅಧ್ಯಾತ್ಮವನ್ನೇ ಹೇಳುತ್ತಿರಬಹುದು, ಪ್ರೌಢ ವಿಜ್ಞಾನವನ್ನೇ ಹೇಳುತ್ತಿರಬಹುದು, ವಿಷಯ ಯಾವುದೇ ಆದರೂ ಅವನು ಹೇಳುವ ಮಾತು ಕಾವ್ಯವಾಗಬೇಕು. ಕಾವ್ಯದಲ್ಲಿ 3 ಅಂಗ ಇವೆ, ಕವಿಯ ಅನುಭವ, ಉಕ್ತಿ, ಸಹೃದಯನ ಹೃದಯ ಸ್ಪರ್ಶ. ಅನುಭವವಿಲ್ಲದೆ ಕವಿತೆ ಇಲ್ಲ. ಬರಿಯ ಬುದ್ಧಿಯ ಮಾತಾದರೆ ಕವಿತೆ ವೇದಾಂತವೋ ಅಧ್ಯಾತ್ಮವೋ ವಿಜ್ಞಾನವೋ ಆಗುತ್ತದೆ, ಕವಿತೆಯ ಎಲ್ಲೆಯಲ್ಲಿ ಬರುವುದಿಲ್ಲ. ಉಕ್ತಿ ಆ ಅನುಭವದ ಅಭಿವ್ಯಕ್ತಿಯಾಗಿರಬೇಕು. ಕವಿ ಮಾನವನಾಗಿ ಅದನ್ನು ಪಟ್ಟವನು ತನ್ನ ಪಾಡನ್ನು ತಕ್ಕ ನುಡಿಯಲ್ಲಿ ಹೇಳಬೇಕು. ಅದು ತಕ್ಕದಾದ್ದಕ್ಕೆ ಸಾಕ್ಷಿ, ಅದು ಸಹೃದಯನಾದ ಎದುರಾಳಿಯ ಹೃದಯವನ್ನು ಮುಟ್ಟುವುದು, ಅಲ್ಲಿ ಮೂಲ ಅನುಭವ ಪ್ರತಿಬಿಂಬವನ್ನು ಮೂಡಿಸುವುದು. ಇದಾಗದಿದ್ದರೆ ಉಕ್ತಿ ಫಲಿಸಲಿಲ್ಲ, ರಚನೆ ಸಫಲ ಕವಿತೆಯಾಗುವುದಿಲ್ಲ. ಅತ್ಯುನ್ನತ ವೇದಾಂತ, ಅತ್ಯುನ್ನತ ಅಧ್ಯಾತ್ಮ, ಅತ್ಯುನ್ನತ ವಿಜ್ಞಾನ ಆಗಬಹುದು. ಕಾವ್ಯವಾಗಬೇಕಾದರೆ ಅದು ತಕ್ಕಷ್ಟು ಜಾಣನಾದ ಸಾಮಾನ್ಯ ಮಾನವನ ತಿಳಿವಿನ ಮಟ್ಟಕ್ಕೆ ಇಳಿಯಬೇಕು. ಹೀಗೆ ಅವತರಿಸದ ವೇದಾಂತ ಅಧ್ಯಾತ್ಮ ವಿಜ್ಞಾನವನ್ನು ಕಾವ್ಯವೆನ್ನುವುದು ಸರಿಯಲ್ಲ. ಎಲಿಯಟ್ರಂತೆ ನಿಜವಾಗಿ ಕವಿಗಳಾದವರು ಇಂಥ ಮಾತನ್ನು ಹೇಳುವುದರ ಅಪಾಯ ಬಹಳ. ಇವರು ಒಳ್ಳೆಯ ಕವಿಗಳು, ಇವರ ಪದ್ಯ ಅರ್ಥವಾಗದಿದ್ದರೂ ಅದನ್ನು ಹಲವು ಬಾರಿ ಬಾಯಿಯಲ್ಲಿ ನುರಿಸುವುದರಿಂದ ಅದರ ಪ್ರಯೋಜನವನ್ನು ಪಡೆಯಬಹುದು ಎನ್ನೋಣ. ಇಂಥ ಒಳ್ಳೆಯ ಕವಿ ಅಲ್ಲದವರು ಇಂಥದೇ ಬರಹವನ್ನು ಬರೆದು ಅದನ್ನು ಇದೇ ಮಾತಿನಿಂದ ಸಮರ್ಥಿಸಿದರೆ ಏನು ಮಾಡುವುದು? ಕವಿತೆಯನ್ನು 10 ಸಲ ಬಾಯಲ್ಲಿ ನುರಿಸಿದ ಶ್ರಮ ವ್ಯರ್ಥವಾಯಿತಲ್ಲ. ಹೊಸ ಆಂಗ್ಲ ಕವಿತೆ ಕೆಲವನ್ನು ಓದಿ ನಾನು ಬಹು ಯತ್ನ ಮಾಡಿ ಇದು ನನಗಲ್ಲ ಎಂದು ನಿರಾಶೆಯಾಗಿ ಬಿಟ್ಟಿದ್ದೇನೆ. ಇದರಲ್ಲಿ ನಾನು ಪಟ್ಟ ಶ್ರಮವೆಲ್ಲ ವ್ಯರ್ಥವೇ. ನಮ್ಮ ಕವಿಗಳು ನಮ್ಮ ಜನವನ್ನು ಇಂಥ ಕಷ್ಟಕ್ಕೆ ಗುರಿ ಮಾಡಬಾರದು ಎಂದು ನನಗೆ ತೋರುತ್ತದೆ. ನನ್ನ ಪದ್ಯ ರಚನೆ
ಉಕ್ತಿ ಗಡಸಾಗಬಾರದೆಂದು ನನ್ನ ಬರಹದಲ್ಲಿ ನಾನು ಸದಾ ಎಚ್ಚರ ವಹಿಸಿದ್ದೇನೆ. ಇದು ಯಾವ ಮಟ್ಟ ಮುಟ್ಟುತ್ತದೆ ಎಂದರೆ ಬುದ್ಧ ಗುರುವಿನ ಬಾಯಿಯಲ್ಲಿ ನಾನು ವರ್ತ್ಮನಿ ಪದವನ್ನು ಇರಿಸಿದಾಗ ಮಿತ್ರರು ಈ ಲೇಖಕರು ಇಂಥ ಅಸಾಧಾರಣ ಪದವನ್ನು ಬಳಸುವುದೇ ಎಂದರು. ಮಾತು ಲೇಖಕನದಲ್ಲ, ಬುದ್ಧ ಗುರುವಿನದು. ಪದ ಅಸಾಧಾರಣವಾಗಿರಬಹುದು, ಆದರೆ ಇಲ್ಲಿ ಬೇರೆ ತಪ್ಪಾಗಿತ್ತು. ಇಲ್ಲಿ ಬರಬೇಕಾದ ಪದ ವರ್ತನಿ, ವರ್ತ್ಮನಿ ಅಲ್ಲ. ಮುಂದಿನ ಮುದ್ರಣದಲ್ಲಿ ನಾನು ಆ ಮಾತನ್ನು ಸಮವರ್ತ್ಮ ಎಂದು ತಿದ್ದಿದೆನು. ಇನ್ನು ಕೆಲವು ವೇಳೆ ಮಿತ್ರರು ನನ್ನ ಪದ್ಯದ ಮಾತುಗಳು ಗದ್ಯವೇ ಆಗುತ್ತದೆ ಎಂದಿದ್ದಾರೆ. ಪದ್ಯಂ ವದ್ಯಂ ಗದ್ಯಂ ಹೃದ್ಯಂ ಎಂದನು ನಮ್ಮ ಕವಿ ಮುದ್ದಣ. ನಗೆ ಮಾತು, ಆದರೂ ಇದನ್ನು ನಾನು ಹೇಳುವುದಿಲ್ಲ, ಒಂದು ವಿಜ್ಞಾಪನೆ ಮಾಡುತ್ತೇನೆ. ಕಾವ್ಯವೇ ಆದ ಗದ್ಯ ಉಂಟು. ಕಾವ್ಯ ಅಲ್ಲದ ಮಾತನ್ನು ತೆಗೆದುಕೊಂಡರೆ ಗದ್ಯ ಪದ್ಯದ ಭೇದ ಮಾತಿನ ಜೋಡಣೆಯದಲ್ಲ, ಭಾವದ ಉನ್ನತಿಯದು. ರಸ ಒಸರುವುದಲ್ಲಿ ಇದೆ. ಗದ್ಯದ ಮಧ್ಯೆ ಬಂದರೆ ಗದ್ಯವಾಗುವ ವಾಕ್ಯ ಪದ್ಯದ ಮಧ್ಯೆ ಬಂದರೆ ಪದ್ಯವಾಗುತ್ತದೆ. ಪದ್ಯ ರಚನೆಯೊಂದರಲ್ಲಿ ಬರುವ ವಾಕ್ಯವೆಲ್ಲ ಕಾವ್ಯಗುಣ ಉಳ್ಳದ್ದಾಗಿರಬೇಕು ಎಂದು ನಿರೀಕ್ಷಿಸುವುದು ಯುಕ್ತವಲ್ಲ. ಆದರೂ ಮಾತು ತೀರಾ ಪೇಲವವಾಗಿ ಸಪ್ಪೆ ಎಂದು ಕಂಡು ಬೇಸರ ಉಂಟು ಮಾಡಬಾರದು. ಸುಲಭವಾಗಿ ಸರಳವಾಗಿ ಬರೆಯುತ್ತೇವೆ ಎಂಬ ನನ್ನಂಥ ಕವಿಗಳು ಇದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡಿರಬೇಕು. ಹೊಲಸು ಮಾತು. ಹೊಸ ಕವಿತೆಯಲ್ಲಿ ಕೆಲವರು ಕೆಲವು ವೇಳೆ ಸಂಕೋಚ ಬಿಟ್ಟು ಹೊಲಸು ಮಾತನ್ನು ಬಳಸುತ್ತಾರೆ. ಇದು ಪಶ್ಚಿಮ ದೇಶಗಳ ಹೊಸ ಸಾಹಿತ್ಯದ ಅನುಕರಣದಿಂದ ಬಂದಿರುವ ಪ್ರವೃತ್ತಿ. ನಮ್ಮ ಜನ ಜೀವನಕ್ಕೆ ಇದು ಹೊಂದುವುದಿಲ್ಲ. ನಮ್ಮ ಕವಿಗಳು ಈ ವಿಷಯವನ್ನು ಮನಸ್ಸಿಗೆ ತಂದುಕೊಳ್ಳಬೇಕು. ಶ್ಲೀಲ ಅಶ್ಲೀಲಗಳ ಕಲ್ಪನೆ ನಾಗರಿಕತೆಯ ತಿರುಳು. ಮುಚ್ಚುವುದೆಲ್ಲ ಬಚ್ಚಿಡುವುದಕ್ಕಲ್ಲ, ಬಿಚ್ಚಿ ತೋರಿಸುವುದೆಲ್ಲ ಕೆಚ್ಚಲ್ಲ. ಸಾವಿರಾರು ವರ್ಷ ನೂರಾರು ತಲೆಮಾರು ಬೆಳೆಸಿಕೊಂಡು ಬಂದಿರುವ ನಯವನ್ನು ಮುರಿಯುವ ಮುನ್ನ ಇದು ಅವಶ್ಯಕವೇ ಎಂದು ಸಾವಧಾನವಾಗಿ ಯೋಚಿಸಬೇಕು. ಸ್ತ್ರೀ ಅತಿಯಾಯಿತು ಎಂದು ಯಾವ ಒಬ್ಬ ಇಬ್ಬರಾಗಲಿ ದಡಕ್ಕನೆ ಹೊಸ ದಾರಿ ಹಿಡಿಯುವುದು ಉಚಿತವಲ್ಲ. ಇನ್ನು ಮುಂದಿನ ಭಾಗವನ್ನು ನಾಳೆ ಕೇಳೋಣ. ಅಲ್ಲಿಯವರೆಗೆ ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. ವಾಸವಿ ಸಾಹಿತ್ಯ ಕಲಾವೇದಿಕೆ ಸುಳ್ಯ.